शिवाजीनगर नड़ीतु प्रीत से कहानी प्रीत से अंत बेन्नु बिद्दवनो डेडली मर्डर कुत्तिगे के कत्रि हाकि जावद एंबातन हत्ये युवतियोबन प्रीतिस्ता इद्द जावद नन्न कुत्तिगे के कत्रि हाकि कोले माडिदारे याकागि एन कारण एनागित्त हागाद्रे गलाटे शिवाजीनगर दल्ली प्रीत से कहानी नडेदिदे प्रीत से अंत बेन्नु बिद्दवन डेडली मर्डर आगिदे कुत्तिगेगे कत्तरि हाकि भीकरवागि कोले माडिदारे युवतियोब्बळन्न जावेद प्रीतिस्ता इद्द आद्रे प्रीतिस्ता इद्द युवति इन्नोब्बनन्न मदुवेयागिद्लु बेरे अवनन्न मदुवेयागिद्द प्रीतिसिद युवति आद्रू कूड आत आकेयन्न बिडलिल्ल पदे पदे आकेय मने बळि होगोदु ಅವಳು ಹಿಂದೆ ತಿರುಗೋದು ಇದನ್ನೆಲ್ಲ ಮಾಡ್ತಾ ಇದ್ದ ಜಾವದ್ ಈ ಹಿನ್ನೆಲೆ ಯುವತಿಯ ಗಂಡನೇ ಜಾವದ್ ನನ್ನ ಕೊಂದಿರುವ ಶಂಕೆ ಇದೆ ಶಿವಾಜಿನಗರದ HBS ಹಾಸ್ಪಿಟಲ್ ಬಳಿ ಈ ಘಟನೆ ನಡೆದಿದೆ ಶಿವಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಶಿವಾಜಿನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವಂತ ಘಟನೆ ಇದು ಪ್ರೀತ್ಸೆ ಅಂತ ಹೇಳಿ ಯುವತಿಯ ಬೆನ್ನು ಬಿದ್ದಿದ್ದ ಜಾವದ್ ಆನಂತರ ಜಾವದ್ ಪ್ರೀತಿಸ್ತಾ ಇದ್ದಂತ ಯುವತಿ ಬೇರೆ ಯುವಕನನ್ನ ಮದುವೆ ಆಗಿದ್ಲು ಅದಾದ ನಂತರ ಏನು ಮದುವೆಯಾದ ಗಂಡ ಏನಿದ್ದಾನೆ ಆತನೇ ಕೊಲೆ ಮಾಡಿದ್ದಾನೆ ಜಾವದ್ನನ್ನ ಅನ್ನೋದು ಈಗ ಅನುಮಾನ ಸದ್ಯ ಪ್ರಕರಣ ಕೂಡ ದಾಖಲಾಗಿದೆ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ ಇದು ವಿಡಿಯೋದಲ್ಲಿ ಗಮನಿಸ್ತಾ ಇರೋದು ಜಾವದ್ ಪ್ರೀತಿ ಮಾಡ್ತಾ ಇದ್ದಂತ ಯುವತಿ ಮತ್ತೆ ಯುವತಿಯ ಗಂಡ ಇಬ್ರು ಕೂಡ ಬೈಕ್ ನಲ್ಲಿ ಹೋಗ್ತಾ ಇದ್ದಾರೆ ಇದೇ ಯುವತಿಗೋಸ್ಕರ ಜಾವದ್ ಮದುವೆಯಾದ ಮೇಲೂ ಕೂಡ ಆ ಯುವತಿಗೆ ಮದುವೆಯಾದ ಮೇಲೂ ಕೂಡ ಅವಳ ಮನೆ ಹತ್ರ ಬರೋದು ಆನಂತರ ಅಕ್ಕಪಕ್ಕ ಎಲ್ಲ ಓಡಾಡೋದು ಇದನ್ನೆಲ್ಲ ಮಾಡ್ತಾ ಇದ್ದ ಕೊಲೆಯಾದ ಜಾವದ್ ನ ಫೋಟೋ ಕೂಡ ನೀವು ಗಮನಿಸ್ತಾ ಇದ್ದೀರಿ ನೋಡಿ ಜಾವದ್ ಯುವತಿಯನ್ನ ಇಷ್ಟಪಡ್ತಾ ಇದ್ದ ಪ್ರೀತಿ ಮಾಡು ಅಂತೇಳಿ ಕೇಳ್ಕೊಳ್ತಾ ಇದ್ದ ಆದರೆ ಅವಳು ಪ್ರೀತಿ ಮಾಡಿಲ್ಲ ಅಂತ ಅನಿಸುತ್ತೆ ಅವಳು ಬೇರೆಯವನನ್ನು ಮದುವೆ ಆಗಿದ್ದಾಳೆ ಆದರೆ ಮದುವೆ ಆದ ನಂತರವೂ ಕೂಡ ಆಕೆ ಹಿಂದೆ ಬೀಳೋದು ಮಾಡ್ತಾ ಇದ್ದ ಇದನ್ನು ನೋಡಿದಂತ ಆಕೆ ಗಂಡನೇ ಕೊಲೆ ಮಾಡಿದ್ದಾನೆ ಅನ್ನೋದು ಈಗ ಶಂಕೆ ಸದ್ಯ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ ನೋಡಿ ನೀವು ಗಮನಿಸ್ತಾ ಇದ್ದೀರಲ್ಲ ಆ ಹಾಸ್ಪಿಟಲ್ ಬಳಿಯೇ ನಡೆದಿರುವಂಥ ಘಟನೆ ಇದು ಶಿವಾಜಿನಗರದ ಹಾಸ್ಪಿಟಲ್ ಏನಿದೆ HBS ಹಾಸ್ಪಿಟಲ್ ಅಲ್ಲಿ ನಡೆದಿರುವಂಥ ಘಟನೆ ಇದು ಜಾವದ್ ಬಹುಶಃ ಆಕೆ ಹಿಂದೆ ಬಿದ್ದಿದ್ದ ಇದನ್ನ ಬಹುಶಃ ಯಾರೋ ಅಬ್ಸರ್ವ್ ಮಾಡಿದ್ದಾರೆ ಜೊತೆಗೆ ಅದೇ ಕಾರಣಕ್ಕೆ ಕೊಲೆಯಾಗಿದೆ ಅನ್ನೋದು ಈಗ ಅನುಮಾನ ಸದ್ಯ ಜಾವದ್ ಅಲ್ಲಿ ಓಡೋಗ್ತಾ ಇದ್ದಾನಲ್ಲ ಒಬ್ಬ ವ್ಯಕ್ತಿ ಅದೇ ಜಾವದ್ ಹಾಸ್ಪಿಟಲ್ನಲ್ಲಿ ಆತನ ಕುತ್ತಿಗೆಗೆ ಕತ್ತರಿಯಿಂದ ಕತ್ತರಿ ಹಾಕಿದ್ದಾರೆ ಆತ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕುತ್ತಿಗೆಯನ್ನು ಹಿಡ್ಕೊಂಡು ಆತ ಓಡೋಗ್ತಾ ಇದ್ದಾನೆ ಆ ದೃಶ್ಯ ನೀವು ಗಮನಿಸ್ತಾ ಇದ್ದೀರಿ ನಾವು ತೋರಿಸ್ತಾ ಇದ್ದೀವಿ ನೋಡಿ ರೆಡ್ ಬಾಕ್ಸ್ನಲ್ಲಿ ಓಡ್ತಾ ಇರುವಂಥ ವ್ಯಕ್ತಿ ಜಾವದ್ ಓಡ್ತಾ ಇದ್ದಾನೆ ಅಲ್ಲಿ ಗಲಾಟೆಯ ಏನು ಗಲಾಟೆ ಆಗಿದೆ ಅಲ್ವಾ ಅಲ್ಲಿ ಗಲಾಟೆ ಆಗಿ ಆತನಿಗೆ ಕುತ್ತಿಗೆಗೆ ಕತ್ತರಿಯಿಂದ ಇರಿದಿದ್ದಾರೆ ತಕ್ಷಣ ಆತ ಅಲ್ಲಿಂದ ತಪ್ಪಿಸಿಕೊಳ್ಳೋದಕ್ಕೆ ಕುತ್ತಿಗೆಯನ್ನು ಹಿಡ್ಕೊಂಡು ಓಡ್ತಾ ಇದ್ದಾನೆ ಆದರೆ ಆತ ಬದುಕಲಿಲ್ಲ ಆತ ಡೆತ್ ಆಗಿದ್ದಾನೆ ಅನ್ನೋದು ಈಗ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗಿದೆ ಕೊಲೆಯಾದ ಜಾವದ್ನ ಫೋಟೋ ಒಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ ಮತ್ತೊಂದು ಕಡೆಯಲ್ಲಿ ಕೊಲೆಯ ಸ್ಥಳ ಏನಿದೆ
HBS ಹಾಸ್ಪಿಟಲ್ ನ ಹತ್ತಿರ ಅಂತ ಹೇಳಿ ಏನು ಹೇಳ್ತಾ ಇದ್ದಾರೆ ಅಲ್ಲಿ ಆತನ ಮೇಲೆ ಹಲ್ಲೆ ಆಗಿದೆ ಕುತ್ತಿಗೆಗೆ ಕತ್ತರಿ ಹಾಕಿದ್ದಾರೆ ಆದರೂ ಕೂಡ ಆತ ಅಲ್ಲಿಂದ ತಪ್ಪಿಸಿಕೊಂಡು ಹೋಗೋದಕ್ಕೆ ಪ್ರಯತ್ನಿಸುತ್ತಾ ಇದ್ದಾನೆ ಅಕ್ಕಪಕ್ಕದವರೆಲ್ಲರೂ ಕೂಡ ಬೈಕ್ ನಿಲ್ಲಿಸಿಕೊಂಡು ನೋಡ್ತಾ ಇದ್ದಾರೆ ನೋಡಿ ಈ ದೃಶ್ಯ ಶಿವಾಜಿನಗರದಲ್ಲಿ ನಡೆದಿರುವಂತದ್ದು ಇದು ಸಿಸಿಟಿವಿ ಫುಟೇಜ್ ನಲ್ಲಿ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಲ್ಲಿ ಏನಾಗಿದೆ ಆತ ಓಡೋಗಿದ್ದು ಅದೆಲ್ಲವೂ ಕೂಡ ಗೊತ್ತಾಗುತ್ತೆ ನೀವು ಗಮನಿಸಬಹುದು ಕೊಲೆಯಾದ ಜಾವದ್ ನ ಫೋಟೋ ಕೂಡ ನೀವು ಗಮನಿಸಬಹುದು ಜಾವದ್ ಇಲ್ಲಿ ಮದುವೆಯಾದ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ ಮೊದಲಿಂದ ಕೂಡ ಪ್ರೀತಿ ಮಾಡ್ತಾ ಇದ್ದಂತ ಯುವತಿ ಆಕೆ ಬೇರೆಯವನನ್ನ ಮದುವೆ ಆಗಿದ್ಲು ಅದಾದ ನಂತರ ಮದುವೆಯಾದ ನಂತರವೂ ಕೂಡ ಆಕೆಯನ್ನ ಆತ ಬಿಟ್ಟಿರಲಿಲ್ಲ ಲವ್ ಮಾಡ್ತಾ ಇದ್ದ ಅವನು ಇಷ್ಟಪಡ್ತಾ ಇದ್ದ ಆದ್ರೆ ಅವಳಿಗೆ ಅದು ಇಷ್ಟ ಇತ್ತೋ ಇಲ್ವೋ ಗೊತ್ತಿಲ್ಲ ಅವಳು ಹಿಂದೆ ಬಿದ್ದಿದ್ರಿಂದ ಈ ಘಟನೆ ಆಗಿದೆ ಅನ್ನೋದು ಈಗ ಅನುಮಾನ 9 ಗಂಟೆ 20 ನಿಮಿಷದ ಸುಮಾರಿಗೆ ಈ ಘಟನೆ ನಡೆದಿದೆ ಅಂತ ಹೇಳಿ ಸದ್ಯಕ್ಕೆ ಈಗ ಸಿಸಿಟಿವಿ ಫುಟೇಜ್ ನಲ್ಲಿ ಅಲ್ಲೇನು ವಿಜುವಲ್ ಏನಿದೆ ಅದರಲ್ಲಿ ಗೊತ್ತಾಗ್ತಾ ಇದೆ ಇವತ್ತು ಬೆಳಗ್ಗೆ ಆಗಿರುವಂತ ಘಟನೆ ಇದು ಜಾವದ್ ಇವತ್ತು ಆಕೆ ಹಿಂದೆ ಬಿದ್ದಿದ್ದ ಇವತ್ತು ಕೂಡ ಎಂದಿನಂತೆ ಆಕೆ ಹಿಂದೆ ಬಿದ್ದಿದ್ದ ಆಕೆ ಓಡಾಡೋ ಕಡೆಯಲ್ಲೆಲ್ಲ ಆತನು ಕೂಡ ಹೋಗ್ತಾ ಇದ್ದ ಆಕೆನ ಹಿಂಬಾಲಿಸ್ತಾ ಇದ್ದ ಇದನ್ನೆಲ್ಲ ಬಹುಶಃ ಯಾರೋ ಸೂಕ್ಷ್ಮವಾಗಿ ಗಮನಿಸಿದ್ದಾರೆ ಅಂತ ಅನ್ಸುತ್ತೆ ಹಾಗಾಗಿ ಈತನನ್ನ ಕೊಲೆ ಮಾಡಿದ್ದಾರೆ ಅನ್ನೋದು ಈಗ ಅನುಮಾನ ಶಿವಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಷ್ಟೇ ಆದರೂ ಕೂಡ ಆತನನ್ನ ಕೊಲೆ ಮಾಡುವ ಹಂತದವರೆಗೆ ಹೋಗಿದ್ದು ಕೂಡ ನಿಜಕ್ಕೂ ಕೂಡ ಅದು ವಿಪರ್ಯಾಸ ನೋಡಿ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಬಹಳ ಸ್ಪಷ್ಟವಾಗಿ ಕಣ್ಣಿ ಕಟ್ಟೋಂಗಿದೆ ಅದು ಪರಿಸ್ಥಿತಿ ಜಾವದ್ ಆತನ ಪಾತ್ರ ಏನೋದು ಇಲ್ಲಿ ಗೊತ್ತಾಗಿದೆ ಸದ್ಯ ಆತ ಬೈಕ್ ನಿಲ್ಲಿಸಿ ಆಕ್ಟಿವ್ ಹೋಂಡಾ ಅದನ್ನು ನಿಲ್ಲಿಸಿ ಕೆಳಗಡೆ ಇಳ್ಕೊಂಡು ಮೊಬೈಲ್ನಲ್ಲಿ ಮಾತಾಡ್ತಾ ಮೊಬೈಲ್ ಇಟ್ಟು ಎದುರುಗಡೆ ಬರ್ತಾ ಇದ್ದಾನೆ ಶಾಪ್ ಒಳಗಡೆ ಆತ ಹೋಗ್ತಾನೆ ನೋಡಿ ಈಗ ಸಿಸಿಟಿವಿ ಫುಟೇಜಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಆತ ಒಳಗಡೆ ಹೋಗ್ತಾನೆ ಆನಂತರ ಒಳಗಡೆ ಗಲಾಟೆ ಆಗಿದೆಯೋ ಅಥವಾ ಏನಾಗಿದೆಯೋ ಗೊತ್ತಿಲ್ಲ ಆತ ಕುತ್ತಿಗೆ ಹಿಡ್ಕೊಂಡು ಓಡ್ ಬರ್ತಾ ಇದ್ದಾನೆ ಹೊರಗಡೆ ಓಡ್ತಾ ಇದ್ದಾನೆ ಬಹುಶಃ ಗಲಾಟೆ ಆಗಿದೆ ಆತನ ಕುತ್ತಿಗೆಗೆ ಕತ್ತರಿಯಿಂದ ಇರಿದಿದ್ದಾರೆ ಅಂತೇಳಿ ಈಗ ಪ್ರಾಥಮಿಕವಾಗಿ ಮಾಹಿತಿ ಲಭ್ಯವಾಗಿದೆ ಅದರ ಪ್ರಕಾರ ಆತನ ಕುತ್ತಿಗೆಗೆ ಇರಿದಿದ್ದಾರೆ ಅಲ್ಲಿ ಗಲಾಟೆ ಆಗಿದೆ ತಕ್ಷಣ ಆತ ಓಡ್ ಹೋಗ್ತಾನೆ ಓಡೋದ್ರೆ ಆದರೆ ಆತ ಬದುಕಲೇ ಇಲ್ಲ ಸದ್ಯ ನೀವು ಗಮನಿಸ್ತಾ ಇರುವಂತಹ ದೃಶ್ಯ ಇದು ಸಿಸಿಟಿವಿ ಫುಟೇಜ್ ನಲ್ಲಿ ಎಲ್ಲವೂ ಕೂಡ ಬಹಳ ಸ್ಪಷ್ಟವಾಗಿ ಅಲ್ಲಿ ಗೊತ್ತಾಗ್ತಾ ಇದೆ.